ಪ್ರಶ್ನೋತ್ತರ. ಏ ನಿನ್ನೆ ನಾನು ಬಹಳ ಬೇಗ ಬಂದಿನ್ರಿ, ಮೆಸೇಜ್ ನಿಮ್ಗೇನು ಪ್ರೈಸ್ ಬೇಕಾಗಿಲ್ಲ, ನಮಗೆ ಮೆಸೇಜ್ ತಪ್ಪೋಗುತ್ತೆ. ಇಲ್ಲ ಪ್ರೈಸ್ ಬೇಕಾಗಿಲ್ಲ, ನಾನು ಬಹಳ ಮುಂಚೆ 15 ನಿಮಿಷ ಮುಂಚೆ ಕೂತೀನಿ. ನಿನ್ನೆ ಫಸ್ಟ್ 25 ನಿನ್ನೆ 15 ನಿಮಿಷ ಮುಂಚೆ. ಅಲ್ಲ ಸರ್, ಅಪ್ಪಾಜಿ ಊರಿಂದ ಫೋನ್ ಬರ್ತಾ ಇದೆ ನಮ್ಗೆ, ಅಧಿವೇಶನಕ್ಕೆ ಹೋಗಿದ್ದೀರಿ ನೀವು ಅಂತ. ಸಭಾಧ್ಯಕ್ಷರೇ, ಬರ್ದಲ್ಲೇ ಇರೋದ್ರು ಒಂದು ಸಮಸ್ಯೆ ನಮ್ಗೆ, ಸೆಷನ್ಗೆ ಬರ್ದಲ್ಲೇ ಇರೋರ್ನು ಓದ್ಬೇಕು ನೀವು. ಈಗ ಸಭಾಧ್ಯಕ್ಷರೇ, ಬರ್ದಲ್ಲೇ ಇರೋದ್ರು ಓದ್ಬೇಕು ನೀವು, ನೀವು ಅದನ್ನ ಓದ್ಬೇಕು ನೀವು. ಇದು ಮೊದಲ ಡಿ ಕೆ ಶಿವಕುಮಾರ್ ಇಟ್ಕೊಳ್ಳೋಣ, ಇರಪ್ಪ. ಮೊದಲ 25 ಜನರ ಒಳಗಡೆ 10 ನಾನು ಇವತ್ತು ನಿಮ್ಮನ್ ಕರೆಸಿ ಸಿಸಿ ಕ್ಯಾಮರಾ ನೋಡ್ತೇನೆ, ನಿಮ್ಮನ್ ಕರೆಸಿ ಕೂತ್ಕೊಂಡ್. ಅಲ್ಲ ಅಲ್ಲ, ಅದಾಗುದಿಲ್ಲ. ಇವ್ರೆ ತಪ್ಪು ಮೆಸೇಜ್ ಹೋಗ್ತಾ ಇದೆ ಈಗ. ಏನ ರಾಜಕೀಯ ನೋಡಿ, ಯಾವ್ದೇ ಇದಕ್ಕೆ ಬರದಿದ್ದಾಗ ಏನಾಗುದಿಲ್ಲ, ನಾವು ಬಂದು ಹೇಳಿದಾಗ ತಪ್ಪು ಮೆಸೇಜ್ ಹೋಗ್ತದೆ. ಮನೆ ಸಭಾಧ್ಯಕ್ಷರೇ, ಸದಸ್ಯ ಬರದಿದ್ರೆ ಏನ್ ಸಮಸ್ಯೆ ಇಲ್ಲ. ಮನೆ ಸಭಾಧ್ಯಕ್ಷರೇ, ಈಗ ಬೇಗ ಬೇಗ ಕ್ವಶನ್ ಪ್ರಶ್ನೆ ಸಂಖ್ಯೆ ಒಂದು. ಈಗ ಅನಗತ್ಯವಾಗಿ ಯಾರು ಕೂಡ ಮಾತಾಡಬೇಡಿ, ನೋಡಿ ಸಮಯಾವಕಾಶ ಕಡಿಮೆ ಇದೆ. ಇವತ್ತು ಬರಗಾಲ ಮತ್ತು ಉತ್ತರ ಕನ್ನಡ ಚರ್ಚೆ ಇವತ್ತು ಪ್ರಥಮವಾಗಿ ಇವತ್ತು ಬಹಳಷ್ಟು ಬೇಗ ಆಗ್ಬೇಕಾಗಿದೆ. ಅದರ ಘಟನೆಯಲ್ಲಿ ಅರ್ಧ ಗಂಟೆ ಚರ್ಚೆ ಕೂಡ ನಾವು ತಕೊಳ್ಬೇಕು. ನೀವು ನಿನ್ನೆ ನೋಡಿ, ನೀವೇ ಒಂದು ಆತ್ಮಾವಲೋಕನ ಮಾಡಿ. 2-3 ನಾವು ಜೀರೋ ಚರ್ಚೆ ಮಾಡಿದೆವು, ಯಾರಿಗಾದ ಒಂದು ಪ್ರಯೋಜನ ಆಗ ಒಂದು ವಿಚಾರ ಆಯ್ತಾ? ಬರೇ ನಾವು ನಮ್ಮ ಟಿ ಆರ್ ಪಿ ಜಾಸ್ತಿ ಆಗ್ತಾ ಇಲ್ಲಿ, ರಾಜ್ಯದ ಟಿ ಆರ್ ಪಿ ಕೆಳಗಾಗ್ತಾಂಡ್ರು. ಇಲ್ಲಿ ನಾವು ಪ್ರತಿಯೊಬ್ಬರು ಕೂಡ ಆಲೋಚನೆ ಮಾಡಬೇಕು, ನಾವೇನು ಮಾತಾಡ್ತೇವೆ ಅದನ್ನ ಜನರಿಗೆ ಏನು ಪ್ರಯೋಜನ ಆಗ್ತದೆ, ನಾವು ಆಡೋ ಪ್ರತಿ ಮಾತು ಕೂಡ ಜನರಿಗೆ ಪ್ರಯೋಜನ ಆಗುವಂತ ಕೆಲಸ ಆಗಬೇಕು. ಸೊ ವೈಯಕ್ತಿಕವಾದ ವಿಚಾರಣೆ ಬದಿಗಿಟ್ಟು, ರಾಜ್ಯಕ್ಕೆ ಬೆರೆದ ವಿಚಾರವನ್ನು ಬದಿಗಿಟ್ಟು, ರಾಜ್ಯ ಹಿತಾಸಕ್ತಿಯಿಂದ ಸರ್ವರಿಗೆ ಕೂಡ ಪ್ರಯೋಜನ ಆಗುವಂತ ಸಂದೇಶ ಇಲ್ಲಿಂದ ಹೋಗಬೇಕು. ರಾಜ್ಯ ಸರ್ವ ಜನತೆ ಕೂಡ ಗೌರವವನ್ನು ಬರಬೇಕು. ನಾನು ಕೂಡ ಅಲ್ಲಿದ್ದಾಗ ಆಗ ಕೆಲವೊಮ್ಮೆ ಮಾತಾಡ್ತಿದ್ದೆ, ಮತ್ತೆ ಇಲ್ಲಿ ಬಂದ ಗೊತ್ತಾಗಿದೆ ನಾನು ಅಷ್ಟು ಮಾಡೋದು ಸರಿಯಲ್ಲ ಅಂತ. ಸೊ ನಾನು ಮಾಡಿದ ತಪ್ಪು ನೀವು ಕೂಡ ಮಾಡಬೇಡಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಸೂಚಿಸ್ತೇನೆ.